ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ತುಂಬಾ ರುಚಿಯಾದ ಟಿಕ್ಕ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನೀವೇ ನೋಡಿ, ಉದುರಾಗಿ ಚೆನ್ನಾಗಿ ಬಂದಿದೆ. ಮೊದಲಿಗೆ ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಿಕೊಳ್ಬೇಕು. ಒಂದು ಬೌಲಿಗೆ 1 ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು 1 ಕಪ್ಪಿನಷ್ಟು ಮೊಸರು, ಅರ್ಧ ಸ್ಪೂನ್ನಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ. ಇದನ್ನು ಒಂದು ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಅದೇ ಬೌಲಿಗೆ 1.5 ಸ್ಪೂನ್ನಷ್ಟು ಟಿಕ್ಕಾ ಮಸಾಲ, ಇದು ಹೋಮ್ ಮೇಡೇ. ಇದನ್ನೆಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಈ ಮಿಕ್ಸಿಗೆ ಚೆನ್ನಾಗಿ ತೊಳೆದುಕೊಂಡಿರುವಂಥ 1 kg ಚಿಕನ್ ಪೀಸನ್ನು ಹಾಕ್ಕೊಂಡು ಮತ್ತೊಂದು ಸಾರಿ ಮಿಕ್ಸ್ ಮಾಡಿ ಇದನ್ನು ಕಮ್ಮಿ ಆದರೂ 1 hour ಆದರೂ ಮ್ಯಾರಿನೇಟ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಇಡಬೇಕು. ಫ್ರೆಂಡ್ಸ್, ನಾನಿಲ್ಲಿ ಬಿರಿಯಾನಿ ಮಾಡಲಿಕ್ಕೆ ಇಂಡಿಯಾ ಗೇಟ್ ಬಾಸ್ಮತಿ ರೈಸನ್ನು ಯೂಸ್ ಮಾಡ್ತಾ ಇದ್ದೇನೆ. ನಾನು 1 kg ಚಿಕನ್ಗೆ 3/4 kg ಅಷ್ಟು ರೈಸ್ ತಗೊಂಡಿದ್ದೇನೆ. ಇವಾಗ ಇದನ್ನು ಒಂದು 3-4 ಸಾರಿ ನೀರಲ್ಲಿ ತೊಳೆದು ಇದನ್ನು 10 ನಿಮಿಷ ನೀರಲ್ಲಿ ಸೋಕಾಗಲಿಕ್ಕೆ ಬಿಡುವ. ಮತ್ತು ನಾನು ಅರ್ಧ ಕಪ್ಪಿನಷ್ಟು ಬಿಸಿ ಹಾಲಿಗೆ ಸ್ವಲ್ಪ ಸ್ಯಾಫ್ರಾನ್ ಹಾಕ್ತಾ ಇದ್ದೀನಿ. ಇದು ಬಿರಿಯಾನಿಗೆ ಒಳ್ಳೆ ಕಲರ್ ಕೊಡ್ತದೆ, ಅದಕ್ಕೆ. ಇವಾಗ 1 ಗಂಟೆ ಬಿಟ್ಟು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿಟ್ಟಂಥ ಚಿಕನಿಗೆ ಒಂದು ಅರ್ಧ ಸ್ಪೂನಿನಷ್ಟು ಲೆಮನ್ ಜ್ಯೂಸ್ ಹಾಕ್ತೇನೆ. ಮತ್ತು ಒಂದು 3 ಸ್ಪೂನ್ನಷ್ಟು ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನದ ಪೇಸ್ಟ್ ಹಾಕ್ತೇನೆ. ಇವಾಗ 1.5 ಸ್ಪೂನ್ನಷ್ಟು ಮನೆಯಲ್ಲೇ ಮಾಡಿರುವಂಥ ಟಿಕ್ಕಾ ಪೌಡರನ್ನು ಹಾಕಿ ಇದನ್ನು ಎಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಇವಾಗ ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೊಂದು 4-5 ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡೆ. ಮತ್ತು ಅದನ್ನು ಸ್ವಲ್ಪ ತಿರುಗಿಸಿ ಅದಕ್ಕೆ ಇವಾಗ ನಾವು ಮಸಾಲೆಯಲ್ಲಿ ಮಿಕ್ಸ್ ಮಾಡಿರುವಂಥ ಚಿಕನ್ ಟಿಕ್ಕದ ಪೀಸನ್ನು ಒಂದೊಂದಾಗಿ ಇಡ್ತಾ ಬರಬೇಕು. ಇವಾಗ ಈ ಕಾದ ಎಣ್ಣೆಗೆ ಒಂದೊಂದು ಪೀಸನ್ನು ಇಡ್ತಾ ಇದ್ದೀನಿ. ಎಣ್ಣೆ ತುಂಬಾ ಬಿಸಿಯಾಗಿದೆ. ಇಡುವಾಗ ಸ್ವಲ್ಪ ಜಾಗ್ರತೆಯಾಗಿ ಇಡಬೇಕು. ಇವಾಗ ಎಲ್ಲ ಪೀಸು ಇಟ್ಟಾಯಿತು. ನಾನು ಇದಕ್ಕೆ ಯಾವುದೇ ಫುಡ್ ಕಲರ್ ಯೂಸ್ ಮಾಡಲಿಲ್ಲ. ಇದರ ಕಲರು ಚೆನ್ನಾಗಿ ಬಂದಿದೆ. ನಾನು ಟಿಕ್ಕಾ ಪೌಡರ್ ಮಾಡುವಾಗ ಕಾಶ್ಮೀರಿ ಚಿಲ್ಲಿ ಪೌಡ್ರೇ ಯೂಸ್ ಮಾಡಿದ್ದು. ಇವಾಗ ಇದು ಒಂದು ಸೈಡು ಬೇಯ್ತಾ ಬಂತು. ಸ್ವಲ್ಪ ಇದನ್ನು ತಿರುಗಿಸಿ ಇವಾಗ ಇನ್ನೊಂದು ಸರಿ ಇದಕ್ಕೆ ಲಿಡ್ ಕ್ಲೋಸ್ ಮಾಡುವ. ಒಂದು ಸೈಡಲ್ಲಿ ಚಿಕನ್ ಬಾಯ್ಲ್ ಆಗ್ತಾ ಇದೆ. ಹಾಗೆಯೇ ನಾನು ಇನ್ನೊಂದು ಸೈಡಲ್ಲಿ ಅನ್ನಕ್ಕಂತ ನೀರಿಟ್ಟಿದ್ದೀನಿ. ಈ ಪಾತ್ರದಲ್ಲಿ ನಾನು ಅರ್ಧದಷ್ಟು ನೀರಿಟ್ಟಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ಈ ಕುದೀತಾ ಇರುವಂಥ ನೀರಿಗೆ ಒಂದು 3 ಲವಂಗ, 3 ಏಲಕ್ಕಿ, ಮತ್ತೊಂದು ಪೀಸ್ ಚಕ್ಕೆ ಮತ್ತು ಬಿರಿಯಾನಿ ಎಲೆ ಇಷ್ಟನ್ನು ನೀರಿಗೆ ಹಾಕ್ಕೊಳ್ಳುವ. ಇವಾಗ ನಾನಿಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಇದೇ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಅದಕ್ಕೆ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಹಾಕ್ಕೊಂಡ ನಂತರ ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಇವಾಗ ಚಿಕನ್ನು ಚೆನ್ನಾಗಿ ಬೆಂದಿದೆ. ಚಿಕನ್ ಟಿಕ್ಕ ಇವಾಗ ರೆಡಿ ಆಯಿತು. ಇವಾಗ ರೈಸ್ ಬಾಯ್ಲ್ ಆಗ್ತಾ ಇದೆ. ಅದಕ್ಕೆ ಅರ್ಧ ಸ್ಪೂನಿನಷ್ಟು ನಾನು ಇಲ್ಲಿ ಲಿಂಬೆಹಣ್ಣಿನ ನೀರು ಹಾಕ್ತಾ ಇದ್ದೀನಿ. ಲಿಂಬೆಹಣ್ಣಿನ ನೀರು ಹಾಕಿದರೆ ಅನ್ನ ತುಂಬ ಚೆನ್ನಾಗಿ ಬರ್ತದೆ, ಉದುರಾಗಿ. ಅದರ ಕಲರೂ ಚೆನ್ನಾಗಿರ್ತದೆ. ಅದಕ್ಕೆ ನಾನಿವಾಗ ಇಲ್ಲಿ ಇನ್ನೊಂದು ಪ್ಯಾನ್ ಇಟ್ಟಿದ್ದೇನೆ, ಇದು ಗ್ರೇವಿ ಮಾಡಲಿಕ್ಕೆ.
ಇದಕ್ಕೆ ಒಂದು 2 ಸ್ಪೂನಿನಷ್ಟು ತೆಂಗಿನ ಎಣ್ಣೆ. ಇದು ತೆಂಗಿನ ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸ್ಪೈಸಸ್ ಹಾಕ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಅದಕ್ಕೆ 4 ಏಲಕ್ಕಿ, 3 ಲವಂಗ ಮತ್ತು ಅರ್ಧ ಸ್ಪೂನ್ನಷ್ಟು ಬಡಿಸೊಪ್ಪು, ಮತ್ತು ಅದಕ್ಕೆ ಉದ್ದೊದ್ದಗೆ ಕಟ್ ಮಾಡಿಕೊಂಡಿರುವಂಥ 3 ಕಾಯಿ ಮೆಣಸು ತಗೊಂಡಿದ್ದೇನೆ. ಮೊದಲಿಗೆ ನಾನಿಲ್ಲಿ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ ಮತ್ತು ಎಲ್ಲವನ್ನು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ತಿರುಗಿಸಿ ಮತ್ತೆ ಅದಕ್ಕೆ ಈ ಥರ ಉದ್ದಗೆ ಕಟ್ ಮಾಡಿರುವಂಥ 3 ಈರುಳ್ಳಿಯನ್ನು ಹಾಕ್ಕೊಂಡೆ. ಫ್ರೆಂಡ್ಸ್, ಇದು ಟಿಕ್ಕ ಬಿರಿಯಾನಿ ಆದ ಕಾರಣ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಬಂತು, ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದ ನಂತರ 3 ಟೊಮೆಟೊವನ್ನು ನಾನು ಈ ರೀತಿ ಚಾಪ್ ಮಾಡ್ಕೊಂಡಿದ್ದೇನೆ. ಅದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳುವ. ಇದು ಎರಡೂ ಚೆನ್ನಾಗಿ ಬೇಯಲಿ. ಇದಕ್ಕೊಂದು ಲಿಡ್ ಮುಚ್ಚುವ. ಇವಾಗ ಅನ್ನನೂ ರೆಡಿ ಆಯಿತು. ನಾನಿವಾಗ ಇದನ್ನು ಸೋಸ್ತಾ ಇದ್ದೀನಿ. ಇದೊಂದು 70% ಬಾಯ್ಲ್ ಆದರೆ ಸಾಕಷ್ಟೇ. ಇಲ್ಲಿ ಟೊಮೆಟೊ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಆವಾಗ ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಅಂತ ಕೊತ್ತಂಬರಿ ಸೊಪ್ಪು, ಪುದೀನ, ಕಾಯಿ ಮೆಣಸಿನ ಪೇಸ್ಟ್ ಮಾಡಿದ್ದೆ. ಇವಾಗ ಮಿಕ್ಕಿದ್ದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ, 1 ಕಪ್ಪಿನಷ್ಟು. ಇವಾಗ ಹಾಕ್ಕೊಂಡಿರುವಂಥ ಗ್ರೀನ್ ಚಟ್ನಿಯ ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಹುರ್ಕೊಳ್ಬೇಕು. ನಂತರ ಇದಕ್ಕೆ 1/4 ಸ್ಪೂನಿನಷ್ಟು ನಾನಿಲ್ಲಿ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ನಷ್ಟು ಟಿಕ್ಕಾ ಪೌಡರ್. ಫ್ರೆಂಡ್ಸ್, ನಾನಿಲ್ಲಿ ಯೂಸ್ ಮಾಡಿರುವಂಥ ಸ್ಪೂನುಗಳೆಲ್ಲ ಚಿಕ್ಕದೇ. ನಾವು ಕಾಫಿ, ಟೀ ಪೌಡ್ರಿಗೆಲ್ಲ ಹಾಕುವಂಥ ಸ್ಪೂನೇ ಇದು. ಇವಾಗ ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾನೊಂದು ಚಿಕ್ಕ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ನಮಗೆ ಗ್ರೇವಿ ಟೈಪ್ ಬೇಕು, ಅದಕ್ಕೆ ಮೊಸರು ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನಾನು. ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಇವಾಗ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ. ಗ್ರೇವಿ ರೆಡಿ ಆಯಿತು. ಇವಾಗ ನಾವು ಫ್ರೈ ಮಾಡಿಕೊಂಡಂಥ ಟಿಕ್ಕಾ ಪೀಸನ್ನು ಇದಕ್ಕೆ ಸೇರಿಸುವ. ಟಿಕ್ಕಾ ಪೀಸ್ ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಒಮ್ಮೆ ಎಲ್ಲನೂ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಬಿರಿಯಾನಿಗೆ ಚಿಕನ್ ಟಿಕ್ಕದ ಮಸಾಲೆ ರೆಡಿ ಆಯಿತು. ಇದಕ್ಕೆ 1 ಪೀಸ್ ಚಾರ್ಕೋಲ್ ತೆಕ್ಕೊಂಡು ಅದನ್ನು ಕೆಂಡ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಈ ಮಸಾಲೆಯ ಒಳಗಡೆ ಇಡಬೇಕು. ಆವಾಗ ಅದರ ಸ್ಮೋಕ್ ಎಲ್ಲ ಇದಕ್ಕೆ ಸ್ಪ್ರೆಡ್ ಆಗಿ ಅದು ಟಿಕ್ಕ ಬಿರಿಯಾನಿಗೆ ಒಳ್ಳೆ ಫ್ಲೇವರ್ ಕೊಡ್ತದೆ. ಇವಾಗ ನಾವು ನಾನಿಲ್ಲೊಂದು ಬಿರಿಯಾನಿ ಪಾಟ್ ತಗೊಂಡಿದ್ದೇನೆ. ಅದಕ್ಕೆ 3 ಆಲೂಗಡ್ಡೆಯನ್ನು ಸ್ಲೈಸ್ ಕಟ್ ಮಾಡಿ ಇದರ ಒಳಗಡೆ 1 ಲೇಯರ್ ಇಟ್ಟೆ. ಇವಾಗ ಇದಕ್ಕೆ 1 ಲೇಯರ್ ಅನ್ನ ಹಾಕ್ತಾ ಇದ್ದೀನಿ. ಒಂದು ಲೇಯರ್ ಅನ್ನ ಹಾಕಿದ ನಂತರ ಇದಕ್ಕೆ ಒಂದು 2 ಸ್ಪೂನ್ನಷ್ಟು ತುಪ್ಪ ಹಾಕ್ತೀನಿ. ಇವಾಗ ಇದಕ್ಕೆ 1 ಲೇಯರ್ ಚಿಕನ್ ಹಾಕ್ಕೊಳ್ಬೇಕು. ಚಿಕನ್ ಹಾಕ್ಕೊಂಡ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಇದರ ಮೇಲ್ಗಡೆ ಉದುರಿಸ್ಕೊಳ್ಬೇಕು. ನಾನು ಸ್ಯಾಫ್ರಾನನ್ನು ಬಿಸಿ ಹಾಲಿನಲ್ಲಿ ಹಾಕಿದ್ದೆ. 1 ಲೇಯರ್ ಇವಾಗ ಅದನ್ನು ಹಾಕ್ತೇನೆ. ಮತ್ತೆ 1 ಲೇಯರ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲವನ್ನು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಳ್ತಾ ಇದ್ದೇನೆ. ಚಿಕನ್ ಹಾಕಿದ ನಂತರ ರೈಸ್ ಹಾಕಿದ ನಂತರ ಸ್ವಲ್ಪ ತುಪ್ಪ ಹಾಕಿದ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಸ್ಯಾಫ್ರಾನ್ ಹಾಕಿ ಇವಾಗ ಲಾಸ್ಟಿಗೆ ಚಿಕನ್ ಹಾಕ್ಕೊಂಡೆ ಇನ್ನೊಂದು ಸಾರಿ ರೈಸ್ ಹಾಕ್ಕೊಳ್ತಾ ಇದ್ದೀನಿ.
ರೈಸ್ ಹಾಕಿದ ನಂತರ ಸ್ವಲ್ಪ ಸ್ಯಾಫ್ರನ್ ಹಾಕಿ ತುಪ್ಪ ಹಾಕಿ ಫ್ರೆಂಡ್ಸ್, ಇವಾಗ ಲಾಸ್ಟಿಗೆ ಒಂದು ಚಿಕ್ಕ ಗಿನ್ನಲಿಟ್ಟು ಅದರ ಮೇಲೆ ಚಾರ್ಕೋಲನ್ನು ಕೆಂಡ ಮಾಡಿ ಇಡಬೇಕು. ಆ ಕೆಂಡದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಲಿಡ್ ಕ್ಲೋಸ್ ಮಾಡಿದಾಗ ಇದರ ಸ್ಮೋಕ್ ಎಲ್ಲ ಇದರ ಒಳಗಡೆ ಹೋಗಿ ಬಿರಿಯಾನಿ ಒಳ್ಳೆ ಸ್ಮೆಲ್ ಬರ್ತದೆ. ನಾನಿವಾಗ ಇದಕ್ಕೊಂದು ಕುಟ್ಟುವ ಕಲ್ಲು ತೆಕ್ಕೊಂಡು ಅದನ್ನು ಇದರ ಮೇಲ್ಗಡೆ ಟೈಟ್ ಮುಚ್ಚಿದ್ದೇನೆ. ಆವಾಗ ಇದರ ಸ್ಟೀಮ್ ಏನು ಹೊರಗಡೆ ಹೋಗಲ್ಲ. ನೀವು ಬೇಕಾದರೆ ಒಂದು ಚಪಾತಿಯ ಹಿಟ್ಟಿನಲ್ಲಿ ಇದರ ಸುತ್ತಲೂ ಕವರ್ ಮಾಡಿ ಟೈಟ್ ಮಾಡ್ಬೋದು. ಇವಾಗ ನೋಡಿ 15 ನಿಮಿಷ ಆದ ನಂತರ ಬಿರಿಯಾನಿ ಬೆಂದಿದೆ. ಅದನ್ನು ಒಂದು ಸಾರಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಮೂತಾಗಿ ಚೆನ್ನಾಗಿ ಬಂದಿದೆ ಬಿರಿಯಾನಿ, ಉದುರಾಗಿ. ಫ್ರೆಂಡ್ಸ್, ಇವತ್ತಿನ ಟಿಕ್ಕ ಬಿರಿಯಾನಿ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ನನ್ನ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.